ಈಗ ಎಲ್ಲರಿಗಿಂತ ದ ಬಿಸಿಯೆಸ್ಟ್ ಆಕ್ಟರ್ ಅಂತಂದ್ರೆ ನೀವೇ ಆ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ ಯು ಬಿಕಾಸ್ ಈಗಲೂ ಹೆಂಗಂದ್ರೆ ಚಿಕ್ಕಣ್ಣ ಅವರು ಸಿನಿಮಾದಲ್ಲಿ ಇಲ್ಲ ಅಂದ್ರೆ ಅಯ್ಯೋ ಚಿಕ್ಕಣ್ಣ ಇರಬೇಕಾಗಿತ್ತು ಅನ್ನೋಷ್ಟು ನಮ್ಮ ಮನಸ್ಸನ್ನ ಸೆಳೆದಿದ್ದೀರ ನೀವು. ಸೊ ಮದಕಜ ಚಿತ್ರದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಈ ಕ್ಷಣದ ಬಗ್ಗೆ ಒಂದೆರಡು ಮಾತು ಪ್ಲೀಸ್. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಹಾಗೆ ಅಪ್ಪು ಸರ್ಗೆ ನನ್ನ ನಮ್ಮನ್ನ ತಿಳಿಸ್ತಾ ಮದಗಜ ನಿನ್ನ ಆಸ್ ಯೂಶಲ್ ಹೀರೋ ಫ್ರೆಂಡು. ಇದು ಒಂದು ಕಾಮಿಡಿ ಟ್ರ್ಯಾಕು, ಹೀರೋ ಜೊತೆನೇ ಟ್ರಾವೆಲ್ ಆಗುತ್ತೆ, ಚೆನ್ನಾಗಿದೆ ಅಷ್ಟೆ. ಅಲ್ಲಿ ಚೆನ್ನಾಗೇ ಇರುತ್ತೆ ನಿಮ್ಮ ಪಾತ್ರ, ಬಟ್ ಬೇರೆನೂ ಬಿಟ್ಕೊಳ್ಬಾರ್ದು ವಿಷಯ ಅಂತ ಡೈರೆಕ್ಟರ್ ಏನಾದರೂ ಹೇಳಿದಾರ ಈ ಚಿತ್ರದ ಬಗ್ಗೆ? ತುಂಬ ವರ್ಷದಿಂದ ಮಾಡ್ತಿದ್ದೀವಿ, ಹಾಗಾಗಿ ಬಿಟ್ಕೊಡೋಕೆ ನಮಗೂ ಗೊತ್ತಿಲ್ಲ ಏನು ಅಂತ. ಬಟ್ ಮುರಳಿ ಸರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮುರಳಿ ಸರ್ದು ಇದು ಎರಡನೇ ಚಿತ್ರ, ಅವ್ರ ಜೊತೆ ರಥಾವರ ಮಾಡಿದ್ವಿ. ಅದು ನಮ್ಮ ಕನ್ನಡದ ಜನತೆ ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ನ ಕೊಟ್ಟರು. ಈಗ ಎರಡನೇ ಚಿತ್ರ ಮದಗಜ, ಇದನ್ನು ಅಷ್ಟೇ ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನು ಕೊಡ್ತಾರೆ ಅಂತ ನಂಬಿದ್ದೀನಿ. ಮತ್ತು ನಮ್ಮ ನಿರ್ಮಾಪಕರು ಉಮಾಪತಿ ಶ್ರೀನಿವಾಸ್ ಅವರು, ಅವ್ರದ್ದು ಒಂಥರ ಆಸ್ಥಾನ ಕಲಾವಿದ ಥರನೇ ಆಗಿದ್ದೀನಿ, ಅವ್ರದ್ದು ಎಲ್ಲ ಸಿನಿಮಾಗಳಲ್ಲೂ ಅಭಿನಯಿಸ್ತಾ ಇದ್ದೀನಿ. ಸೊ ಎಲ್ಲರೂ ನಮ್ಮ ಚಿತ್ರನ ನೋಡ್ರಿ, ಆಶೀರ್ವದಿಸಿ ಹಾರಿಸಿ. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಸೋ ಮಚ್ ಚಿಕ್ಕಣ್ಣ.